ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಲಭಿಸಿತು ಪ್ರಿಯ. ದೇವರು ರೇಸಿ, ನಿನ್ನ ದೇವರ ಸಂದರ್ಶನ ನೀನು ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಅರ್ಪಿಸಿರುವನು ಅಂದ ಮೇಲೆ ಇನ್ನು ನನ್ನದಾಗಿ ನುಡಿದಿದೆ ಪ್ರಿಯ. ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿಂದಲೇ ತಮ್ಮದೇ ಆಗಿರುವಾಗ ಪುನಃ ಕೊಡುವಾಗ ತಿಳಿದು ಸ್ವಾಮಿ. ನಾನು ಅದನ್ನು ಬಲ್ಲೆ ಪ್ರೇಯಿಸಿ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಆಹಾ, ಶೃಂಗಾರವನದಲ್ಲಿ ಸಲ್ಲಾಪದಲ್ಲಿ ನಲಿಯುವ ಚೆಲುವಿನ ಲತೆ ಕಾದಿದೆ ಬಾ ಮಧುವ ಈರನು ಭ್ರಮರ ಭ್ರಮರ ಚೆಲುವೆ ಪರಾಗದ ಮದುವೆ ಚೆಲುವೆ ಪರಾಗದ ಮದುವೆ ಪ್ರೇಮದ ಊರಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಊರಿಗೆ ಬೆಳಕನ್ನು ಚೆಲ್ಲುತ್ತ ಚೆಲುವೆ ಪರಾಗದ ಮದುವೆ ಕುಡಿನೋಟದಲ್ಲಿ ನಲ್ಲನ ಮನಸೆಳೆದ ಕಣ್ಣೋಟಗೆನ ಮನಸೋಲಿಹೆಲೆ ಕುಡಿನೋಟದಲ್ಲಿ ನಲ್ಲನ ಮನಸೆಳೆದ ಕಣ್ಣೋಟಗೆನ ಮನಸೋಲಿಹೆಲೆ ವಿರಹದ ತಾಪವ ನಿಗಿಸುವ ನಲನೆ ವಿರಹದ ತಾಪವ ನೀಗಿಸುವ ನಲನ್ನೇ ಇನಿಯನ ಮನದೊಳು ಅನುದಿನ ಬೆಳಗು ಇನಿಯನ ಮನದೊಳು ಅನುದಿನ ಬೆಳಗು ಬಾಚಲುವೆ ಪರಾಗದ ಪ್ರೇಮದ ಊರಿಗೆ ಬೆಳಕನ್ನು ಚೆಲ್ಲ ಪ್ರೇಮದ ಊರಿಗೆ ಬೆಳಕನ್ನು ಚೆಲ್ಲ ಬಾಚಲುವೆ ಪರಾಗದ ಅದು ಪ್ರಾಣೇಶ್ವರ, ಅಲ್ಲಿ ನೋಡು, ಆ ವಸಂತದ ಬಳ್ಳಿಯು ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನೆಲೆಸಿದೆ. ಅಲ್ಲಿ ನೋಡು, ಆ ಪಕ್ಷಿಗಳು ಹೊಸದಾದ ಗಾನದಿಂದ ಸೃಷ್ಟಿಕರ್ತನನ್ನು ಆರಾಧಿಸಿವೆ. ಅಲ್ಲಿ ನೋಡು, ಸರ್ವಶ್ರೇಷ್ಠನಾದ ಸೂರ್ಯದೇವನು
ದಿನ ದಿನವೂ ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನೇ ಬೆಳಗುವುದು. ಹಾ ಇಂದಿನ ಆನಂದವೇ ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನ ಆನಂದ ಮೂಲ. ಪ್ರೇಮದ ವಿಚಾರವು ಹಾಗೆ ಅದು ಪ್ರೇಮಿಸಿ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನದ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಆಹಾ. ಉದಯೇಶ್ವರಿ, ಪ್ರಾಣೇಶ್ವರ, ನಿನ್ನೆ ದಿನ ನಾವು ವಿನವ ತೆಯುವ ಶೋಕದಿಂದ ತತ್ತರಾಗಿದ್ದು, ಆಹಾ. ಈ ದಿನ ಪುನಃ ಸಮ್ಮಿತ ಆಗಿದ್ದು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸಲಿ. ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು, ನಿನ್ನ ಇಚ್ಛೆಯಂತೆ ನಾನು ನಡೆಯುವೆನು. ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಇಟ್ಟು, ಬಾ ಇಲ್ಲೇ ಕುಳಿತುಕೋ. ಪ್ರಾಣೇಶ್ವರ, ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರಾಧನೆಯನ್ನು ಪಡೆಯಲು ನನಗೆ ಸಮಯವಿಲ್ಲವುತ್ತರ. ಪ್ರಾಣೇಶ್ವರ, ಪ್ರಾಣೇಶ್ವರ. 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದೆ. ಬೇಡ ಮನದ ಮೆರೆದ ಭಾವ, ನಿಂದು ನಿನಗಾಗಿ ಕಾದಿಹ ಜೀವ. ಬೇಡ ಮನದ ಮೆರೆದ ಭಾವ, ನಿಂದು ನಿನಗಾಗಿ ಕಾದಿಹ ಜೀವ. ಬಿಡು ಮೌನವು ಏಕಸಿ ಬಾಬಳಿಗೆ, ಹೊಸ ಲೋಕವ ತೋರು ನಾನಿಗೆ. ಪ್ರಾಣೇಶ್ವರಿ, ಪ್ರಿಯತಮ, ಪ್ರಿಯತಮೆ, ನಾನಿನಗೆ ಪ್ರೀತಮ, ಪ್ರಿಯತಮೆ, ಓ ನಲ್ಲನೆ ಸವಿ ಮಾತಂದ ಪ್ರಿಯ. ನಾ ಏನನ್ನು ತಿಳಿಸಲಿ ನನ್ನ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ, ಈ ಜೀವನಿರದೆ ಎಂದಿಗೂ. ಪ್ರಾಣೇಶ್ವರ, ಪ್ರಾಣೇಶ್ವರಿ. ಅಲ್ಲಿ ನೋಡಿ ಸ್ವಾಮಿ, ಎಲ್ಲಿ? ಆ ಮೋಡಗಳು ಕಾಣುತ್ತಿರುವುದು ಪ್ರಿಯ? ಕಾಣುತ್ತಿಲ್ಲವಲ್ಲೇ? ನಿಜವೇ ಸ್ವಾಮಿ? ನಿಜ. ಆ ಮೋಡ ಬಾಣಲ್ಲಿ ತೇಲಾಡುತ್ತ, ನಿನಗಾಗಿ ನಾ ಬಂದೆನು ನಿನ್ನದ. ನನ್ನ ನಿನ್ನ ಸಂದೇಶವ ಹೇಗೆ ಹೇಳಲಿ? ಪ್ರಿಯತಮೆ, ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ. ನೋವು ಬಾರದೆ ಆಸೆಯಾಯಿತು, ನೋವು ಬಾರದೆ ಆಸೆಯಾಯಿತು. ಹೀಗೇಕೆ ನಾನು ಹೇಳುವೆನು? ಪ್ರಿಯತಮೆ, ಮನಸೋತಿರೋ ನನ್ನ ನಿನಗೆ, ಬಿಡು ಮೌನ ಬಾಣ ಬಯಸಿರು, ಬಿಡು ಮೌನ ಬಾಣ ಬಯಸಿರುವೆ. ಮನಸೋತಿರೋ ನನ್ನ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಆ ದಿನ ತಾಯಿಯು ಉಪಾಯ ಇಲ್ಲದೆ ಹಸ್ತದಾನೆ ಮಾಡಬೇಕಾಗಿತ್ತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತನ್ನಂತಿದೆ. ಪ್ರಿಯತಮ, ಪ್ರಿಯತಮೆ, ಇದನ್ನು ಸಾರಿ ಎದಿರಿಸಿ ನೋಡಲು. ಹಬ್ಬ ಬಿಡು ಉತ್ತರ. ಈ ಕೋಮಲವಾದ ಕರೆಗಳಿಗೆ ಯೋಗ್ಯವಾದ ಕರೆಗಳು ಇದಲ್ಲ. ಆಹಾ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ಆರಿಸಿ ತಂದ ಹೂಗಳಿಂದ ಎದೇರಿಸು. ರೂಪಗೊಂಡ ರತಿ, ಚಂಚಲ ಕಟಾಕ್ಷ ಬಾಣವನ್ನು ಹೂಡು. ಹಬ್ಬ. ಮನ್ಮನ ಶಾಯಿನಿ, ಈ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಸ್ಥಾನವನ್ನು ಕೊಡು. ಹಬ್ಬಬ್ಬ, ಒಂದೇ ಉಸಿಲಿನ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಕಾಂತೆ ನಿನ್ನಯ ಮನವು ಮೋಯಿಸೆಯನ್ನಲು ಅಡ್ಡಿ ಮಾಡುವುದೇನೆ ನಿನ್ನೀ ಕರಗಳು. ಹಾ, ಕಾಂತೆ ನಿನಯ ಮನವು ಮೋಯಿಸೆಯನ್ನಲು, ಕಾಂತೆ ನಿನಯ ಮನವು
ಬಯಸೆಯನ್ನಲು ಅಡ್ಡಿ ಮಾಡುವುದೇನೆ ನಿನ್ನೆ ಕರಗಳು ಅಡ್ಡಿ ಮಾಡುವುದೇನೆ ನಿನ್ನೆ ಕರಗಳು ಬಾರೇ ಪ್ರೇಯಸಿ ಸನಿಯ ಬಾರೇ ರೂಪಸಿ ನಾನರಿಯದೆ ನಿನ್ನ ನಟನೆಯ ಜಾಲವ ನಾನರಿಯದೆ ನಟನೆಯ ಜಾಲವ ಕೋಟಿನವತ್ತಿರಗೊಳಿಸಿ ದೂರ ಸರಿ ಕೋಟಿನವತ್ತಿರಗೊಳಿಸಿ ದೂರ ಸರಿ ನಾನೇ ನಿನ್ನ ಮನದಿ ಆಶ್ರಯವ ನಿನಗೆ ಮಾತೋರಿನ ಎಂದು ಕನಿಕರವ ನಾಟ್ಯ ಕಲಾದರೆ ನಾಯಕಿಯೇ ಆವಾವೇಶಗಳು ಸರಿಯೇ ನಾಟ್ಯ ಕಲಾದರೆ ನಾಯಕಿಯೇ ಆವಾವೇಶಗಳು ನೀರು ಸರಿಯೇ ಆವಾವೇಶಗಳು ನೀರು ಸರಿಯೇ ಆವಾವೇಶಗಳು ನೀರು ಸರಿಯೇ ಗಗನದಿಂದ ಧರೆಗಿಳಿದ ಚಂದ್ರ ನರಸಿಂಹಾಹರಿ ಗಗನದಿಂದ ಧರೆಗಿಳಿದ ಚಂದ್ರ ನರಸಿಂಹಾಹರಿ ಬಾರೇ ಪ್ರೇಯಸಿ ಸನಿಯ ಬಾರೇ ರೂಪಸಿ ಪತಿಯರ ವಿರಹ ಬಹುಪಾಪ ಎಮ್ಮುದು ಮರೆತರೆ ಪಡುತ್ತಾವ ಸತಿ ಪತಿಯರ ವಿರಹ ಬಹುಪಾಪ ಎಮ್ಮುದು ಮರೆತರೆ ಪಡುತ್ತಾವ ಬಿಟ್ಟೆನ್ನ ಮಾನುಡಿ ತಾಳ್ಮೆ ಕೋಪ ಬಿಟ್ಟೆನ್ನ ಮಾನುಡಿ ತಾಳ್ಮೆ ಕೋಪ ನೀಮನ ಕಾಣುವೆ ನಾರ್ಯದ ನೀಮನ ಕಾಣುವೆ ನಾರ್ಯದ ನಾನೇ ನಿನ್ನ ಮನದಿ ಆಶ್ರಯವ ನಿನಗೆ ನಾನೋರಿನ ಎಂದು ಕನಿಕರವ ಬಾರೇ ಪ್ರೇಯಸಿ ಸನಿಯ ಬಾರೇ ರೂಪಸಿ ಇದು ಉಪವಾಸದ ಸಮಯ ಅಲ್ಲ ಉತ್ತರ ಘೋರ ಯುದ್ಧವು ಬಂದು ತೆಗೆದು ಈಗಲೂ ನೀನು ನಗುತ್ತಿರುವೆ ಅಲ್ವಾ ಹಬ್ಬ. ಪ್ರಪಂಚದಲ್ಲಿ ಸೃಷ್ಟಿಕರ್ತನು ಇಬ್ಬರೆಂದು ತೋರು ಘೋರ ಯುದ್ಧವು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ ಆಸೆ ಪ್ರಿಯೆಯಾದ ಗಾನಮಯದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಹಾಗೆಲ್ಲ ಪ್ರಿಯ ನಿಜವನ್ನು ನಾನು ಹೇಳುವೆನು ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ಮಿಸಿರುವನು ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿದೆ ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡಿದೆ ಹೋಗುತ್ತರಣ ವೀರ ಯುದ್ಧವು ಕ್ಷತ್ರಿಯನ ಧರ್ಮ ನೀನಾ ಧರ್ಮವನ್ನು ಪಾಲನೆ ಮಾಡು ಹಾಗಾದರೆ ನನ್ನನ್ನು ಸಂತೋಷಿಸಲಾಗಿ ಕಳಿಸಿಕೊಳ್ಳಬಲ್ಲೆಯ ನನಗೋಸ್ಕರವು ಸ್ವಲ್ಪವೂ ದುಃಖಿಸಲಿಲ್ಲವೇ ದುಃಖಿಸುವುದಿಲ್ಲ ಪ್ರಿಯ ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಳೆ ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು ಉತ್ತರೆ ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ವಹಿಸುವಳು ಆಹಾ ನಾನು ನೋಡುತ್ತಿರುವುದು ಏನನ್ನು ಈಶ್ವರ ಸ್ವರ್ಣದ ಪುತ್ತಲೆಯಲ್ಲಿ ಸಿರಿಶಾವ ಮಾರ್ಗವು ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ ಆರ್ಯ ವೃತ್ತದಲ್ಲಿ ನೀನು ರಾಣಿ ರತ್ನಳು ನೀನು ಕ್ಷತ್ರಿಯ ರತ್ನ ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತು ಈ ದಿನ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ಪ್ರಾಣೇಶ್ವರ ನನಗೋಸ್ಕರವು ಸ್ವಲ್ಪವೂ ದುಃಖಿಸುವುದಿಲ್ಲವೇ ಆಳುವುದಿಲ್ಲ ಪ್ರಿಯ ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮಿ ಭೂಮಿಗೆ ದುಃಖಿಸುವುದಿಲ್ಲ ಸ್ವಾಮಿ ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಳೆ ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು ಉತ್ತರೆಯು ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವನ್ನೆಯಾಗಿ ನಿರ್ವಹಿಸುವಳು ಹಾಗಾದರೆ ನಿನಗಾದ ಗೌರವವಿಲ್ಲದೆ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಕಣ್ಣೀರನ್ನು ಭೂಮಿಗೆ ಉದಿಸದೆ ಸಾಹಸ ಮುಖಿಯರಾಗಿ ಪುತ್ರರಿಂದ ಬೀಡಿಕೊಂಡಿರು ಅವರಿಗಾದ ಗೌರವವಿಲ್ಲವೇ ಇರುವುದು ಸ್ವಾಮಿ ರಣಾಂಗಣದಲ್ಲಿ ಕಾದಾಡುತ್ತ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮನತಿ ಯಾರು ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತು ಯಾರು ಪುರುಷನ ಗೌರವ ವೀನಾರ್ಯ ಗೌರವ ಜೀವನ ಸರ್ವಸ್ವ
ಹಾಗಾದರೆ ನೀನು ಹಾಕಿದ ಈ ಪ್ರೇಮದ ವಿಜಯ ಮಲೆಯಿಂದ ಭೂಷಿತನಾಗಿ ರಣಾಂಗದಲ್ಲಿ ಬೆಳಗನು. ನನಗಿನ್ನು ಅಪಜಯವಿಲ್ಲ. ಹಾಗೆ ಪ್ರಿಯ ಪ್ರಾಣೇಶ್ವರ. ಪ್ರಾಣೇಶ್ವರಿ, ಹುಣ್ಣಿಮೆ ಚಂದಿರ ತಂಗಾಳಿಯು ನೀನು, ತಂಗಾಳಿಯು ನೀನು, ಹುಣ್ಣಿಮೆ ಚಂದಿರ ತಂಗಾಳಿಯು ನೀನು, ಹುಣ್ಣಿಮೆ ಚಂದಿರ ನೀನು, ತಂಗಾಳಿಯು ನೀನು, ತಂಗಾಳಿಯು ನೀನು, ರಾಗದ ಜೊತೆ ಸಂಗೀತವು ಬೆರೆತ ಹಾಯಾಗಿರೆ ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರೆ ನೀನು, ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಓ ಸುಂದರಿ ನೀಲಾಂಬರಿ, ಆಡು ಗರಿಗೆದರಿ ನಲಿದಾಡು ಮಯೂರಿ, ಓ ಸುಂದರಿ ನೀಲಾಂಬರಿ, ಆಡು ಗರಿಗೆದರಿ ನಲಿದಾಡು ಮಯೂರಿ, ನೀ ನಗುತ್ತಿರ ಶ್ರೀರಾಮೃತ ಸವಿದಂತೆ ನನಗಿಂದು, ನೀ ನಗುತ್ತಿರ ಶ್ರೀರಾಮೃತ ಸವಿದಂತೆ ನನಗಿಂದು, ತಂಗಾಳಿಯು ನೀನು, ತಂಗಾಳಿಯು ನೀನು, ತಂಗಾಳಿಯು ನೀನು, ಸಂಗೀತವು ಬೆರೆತರೆ ಹಾಯಾಗಿರೆ ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರೆ ನೀನು, ಹುಣ್ಣಿಮೆ ಚಂದಿರ ನೀನು, ತಂಗಾಳಿಯು ನೀನು, ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು, ಲಾ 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 ಲಾ. ಲಾ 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 ಲಾ. ಆ ಪ್ರಾಣೇಶ್ವರ. ಪ್ರಾಣೇಶ್ವರಿ, पार्थाय प्रतिबोधिता भगवता नारायणेन स्वयं व्यासेन ग्रथिता पुराणमुनिना मध्ये महाभारतम् अद्वैतामृतवर्षिणी भगवती अष्टादशाध्यायने अम्बा अनुसंददान भगवद्गीते ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಹೋರಾಡಲು ಸಿದ್ಧರಾಗಿರುವ ಒಂದು ವೀರರನ್ನು ಸಾರಿ ನನಗೆ ತೋರಿಸು. ನಿಶ್ಚಯ ಅರ್ಜುನ. ವಿಜಯ ವಿಜಯ ಶವದೊಳಿಸಿ ಸೈನ್ಯದಲ್ಲಿ ರಣಭೂಮಿಯ ಪರಿಯ ವಿಜಯ.
ಗಜ ಸಹಿತ ಮೆರೆ ಮಹಾಭೀಕರ ಜಯಧ್ವನಿ ಸಹಸ್ರ ಬಾಳು ಭಯಂಕರ ಮಹಾಭೀಕರ ಜಯಧ್ವನಿ ಬಾಳು ಭಯಂಕರ ಮಹಾರಥಿಕ ಬಹುಪದಾತಿ ಪರಿಸುತ ಮಹಾರಥಿಕ ಬಹುಪದಾತಿ ಪರಿಸುತ ಮಹೋದ್ಧಾರಿ ಬಟ ಸಮಸ್ತ ಜಯ ಜವದೊಳಿಸಿ ಕೈ ಮೆರೆದಿ ರಣಭೂಮಿಯ ಪರಿಯ ವಿಜಯ ಅಹಿತ ನಿಹವಯುತ ದುರುಗ ಗಜ ಸಹಿತ ಮೆರವ ಯುವ ಅಹಿತ ನಿಹವಯುತ ದುರುಗ ಗಜ ಸಹಿತ ಮೆರವ ಯುವ ತುಗಿನ ರೋಟಿ ಕುಲ ಮಹಾಪಿಲಿಗಿಲ ತುಗಿನ ರೋಟಿ ಕುಲ ಮಹಾಪಿಲಿಗಿಲ ರೂಪ ಭರಿತ ಗುರು ವಿಷಯ ಹರಿಗಲಿತ ರೂಪ ಭರಿತ ಗುರು ವಿಷಯ ಪರಿಗಲಿತ ಜಯ ಜವದೊಳಿಸಿ ಕೈ ಮೆರೆದಿ ರಣಭೂಮಿಯ ಪರಿಯ ವಿಜಯ. ಇತ್ತ ನೋಡು ಪಾರ್ಥ, ಕೌರವನ ಚೇತ ಸಮೇತನಾದ ಸೈನ್ಯವು ಚತುರಂಗ ಬಲದಂತೆ ಪ್ರಚಂಡ ಚಂಡಮಾರುತದಂತೆ ಉಲ್ಮೀನತವಾದ ಸಾಗರದಂತೆ ಕಾಣುತ್ತದೆ. ಇತ್ತ ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ವಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆಯೇ ಸಿಂಧುರಾಜನಾದ ಶಕುನಿಯೂ ಇರುವನು. ಶಕುನಿಯ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿಯೇ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತ ವಸ್ತ್ರಮಯವಾಗಿ ಕುಳಿತಿರುವ ಮಹಾಪುರುಷನೇ ಕೌರವೇಶ್ವರನ ಸೇನಾಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ಅಧಿಕಾರ ಮಕಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು, ಭಾರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್, ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನಾದರೂ ಆಹಾ, ಇದೇನು ಅರ್ಜುನ ಪತನವೇ ಅಥವಾ ಉತ್ಥಾನವೇ ದೇವ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಜನಾರ್ದನ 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 ಮಾಧವ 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 ಜನಾರ್ದನ ಹರಿ ದೀನೋದ್ಧಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೆನು ನಿನ್ನ ನಾ ಹರಿ ಬೇಡುವೆನು ನಿನ್ನ ದನ ಹರಿ ದೀನೋದ್ಧಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೆನು ನಿನ್ನ ನಾ ಹರಿ ಬೇಡುವೆನು ನಿನ್ನ ಸಾಧಿಸಲೆಂತು ಹರಿ ಯುದ್ಧವನು ನಾ
ಕದನ ಹರಿಬೇಡುವೆನು ನಿನ್ನ ನಾ ಹರಿಬೇಡುವೆನು ನಿನ್ನ ಕೊಲ್ಲಲಾರೆನು ಬಂಧು ಬಾಂಧವರನ್ನು ನಾ ಕೃಷ್ಣ ಕೃಷ್ಣ ಕೊಲ್ಲಲಾರೆನು ಬಂದು ಬಾಂಧವರನು ನಾ ಕೊಲ್ಲಲಾರೆನು ಗುರು ಹಿರಿಯರನು ನಾ ಕೊಲ್ಲಲಾರೆನು ಗುರು ಹಿರಿಯರನು ನಾ ಕೈಲಿರುವ ಗಾಂಡೀವ ಜಾರಿತು ಕೈಲಿರುವ ಗಾಂಡೀವ ಜಾರಿತು ಬೇಡವಯ್ಯ ಕದನ ಹರಿಬೇಡವಯ್ಯ ಕದನ ಹರಿಬೇಡುವೆನು ನಿನ್ನ ನಾ ಹರಿಬೇಡುವೆನು ನಿನ್ನ ಜನಾರ್ದನ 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 ಪರಮಾತ್ಮ ಏನು ಹೇಳಿದ ಕೃಷ್ಣ ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ ಬೇಸಿಗೆಯ ಬಿಸಿಲಿನ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು ಶರೀರದಲ್ಲಿ ಕಂಪನವು ರೋಮಾಂಚನವಾಗಿ ಹುಟ್ಟುತ್ತಿರುವುದು ನಾಲುಗೈಯು ಒಣಗುತ್ತಿರುವುದು ಕೈಯಲ್ಲಿರುವ ಗಾಂಡ್ಯವು ಕಳಚಿತು ಕೈಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ ನಾನು ನೋಡುತ್ತೇನೆಂದು ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಜ್ಞಾತಿಗಳು ಮಿತ್ರರು ಇವರೆಲ್ಲಷ್ಟರು ಜನರ ದಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತ ಹರಿವಿನ ಬಲ್ಲೆಯ ರಾಜ್ಯದ ಮೇಲಿಂದ ಆಸೆಯಿಂದ ಇವರನ್ನು ಒದಿಸಲು ನನ್ನಿಂದಾಗದು ಈ ಮೂರು ಲೋಕದ ಸಾರ್ವಭೌಮಯ ಪದವಿಯ ಸಲುವಾಗಿ ಈ ಜ್ಞಾತಿ ಒದಗಿ ಗುರು ಹಿಂಸೆಗೆ ಕೈ ಹಾಕಲೆಂದು ಮಿತ್ರ ರಥವನ್ನು ಹಿಂದಿರುಗಿಸು ನನಗೆ ಈ ಯುದ್ಧವು ಬೇಡ ಹುತಶ್ವಂ ಕಶ್ಮಲವಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಯಿಷ್ಟಮ ಸ್ವರ್ಗ ಅನಾರ್ಯಯಿಷ್ಟಮ ಸ್ವರ್ಗ ಮಪಕೀರ್ತಿಕರಂ ಅರ್ಜುನ ಅರ್ಜುನ ಇಂತಹ ವಿಷಮಾವಸಾರದಲ್ಲಿ ಇಂತಹ ಕಲ್ಮಶಾಭಾವವು ನಿನ್ನಲ್ಲಿ ಹೇಗೆ ಬಿಟ್ಟಿತು? ತೆರೆದ ಸ್ವರ್ಗದ ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆಯೇ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೊಂದು ಹೆಸರಾಗಿ ಹೇಳಿ ಎಂಬ ನಿಂದೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕಥಂ ಭೀಷ್ಮ ಮಹ್ಯಂ ಸಂಕೇ ದ್ರೋಣಾಂಚ ಮಧುಸೂದನ ಶಿಶುಭಿ ಪ್ರತಿಯೋ ಸ್ವಾಮಿ ಪೂಜಾರ್ಹವಧಿಸೂದನ ವರಿಸೂದನ ಮಧುಸೂದನ. ಪರಮಾತ್ಮ ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕೊಟ್ಟು ಗುರು ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರಿಸು. ಬಂಧು ಬಾಂಧವರನ್ನು ತೊಯ್ದ ರಕ್ತದಿಂದ ರಾಜ್ಯಭೋಗವನ್ನು ಅನುಭವಿಸುವುದು ನನಗೆ ಇಚ್ಛೆ ಇಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನ ವಧೆಯು ನನಗೆ ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನವು ಮೊದಲೇ ನಿಶ್ಚಿತವಾಗಿರುವುದು.
ಅವಶ್ಯಕವಾಗಿ ಆಗಬೇಕಾದದ್ದಂತೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸಕೊಡಗುರುವುದು. ದುಸ್ಸಹ ಶೈತ್ಯಾದಿ ಕೃತ್ಯಗಳಿಂದ ಸರ್ವಾಂಗಗಳು ನಿಶ್ಚೇತವಾಗುವವು. ನಾನು ಹೇಡಿಯಲ್ಲ, ಆದರೂ ಪಾಪಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೇ? ಅಸ್ಥಿರಂ ದೇಹಂ ಶಾಶ್ವತಂ, ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಕರ್ತವ್ಯಂ ಮಾನವ ಧರ್ಮಂ, ಧರ್ಮ ರಕ್ಷಕನಾನಿರೆ ಬರಿದೇಕೆ ಕಳವಳ ಪಡುವೆ. ಧರ್ಮ ರಕ್ಷಕನಾನಿರೆ ಬರಿದೇಕೆ ಕಳವಳ ಪಡುವೆ. ಮರುಳೇ ಮರುಳೇ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನೆ ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಅಜ್ಞಾನದಿಂದ ನೀನು ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶನವು ಧರ್ಮ ರಕ್ಷಣೆಯು ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸುವ ವಾಸುದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸಿಕೊಳ್ಳಿರುವ ನೀನು ಯಾರು? ಹೇ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವು ಇಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮ ಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉತ್ಥಾನವೋ ಆಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮ ಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭಿದಾನಮಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ನಾನು ಮಾಯಾರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವನು. ಮನೋಬುದ್ಧಂಕಾರ ಎಂಬ ತ್ರಿಗುಣಾತ್ಮಕ ರೂಪದಿಂದ ಜಗತ್ತಿನ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜ ಪಥದಲ್ಲಿ ನಡೆಸುವನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠವು ಸರ್ವಂತರ್ಯಾಮಿಯಾದ ಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತೇ ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ಸಮಸ್ತ ಭೂತಗಳ ಅಧಿಕಾರಣನು ನಾನು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುನು, ರುದ್ರರಲ್ಲಿ ಶಂಕರನೂ ಆಗಿರುನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು. ಪರಮಾತ್ಮ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಹೃದಯದಲ್ಲಿ ಅಂಧಕಾರವು ಹರಿಯಿತು.
ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥಗಳನ್ನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಲು ಸ್ವರೂಪನೂ ಆದ ನಾನು ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಅಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ಪರಮಾತ್ಮ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರನು. ಕೈಕಾಲುಗಳು ಕಂಪಿಸುತ್ತಿರುವವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಈ ಸೌಮ್ಯ ರೂಪವನ್ನು ಧಾರಣ ಮಾಡು. ಎನ್ಮನವ ಚಂಚಲೆಯ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತು ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಗಿರಿಧಾರಿ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನಂದು ಬಳಲಿದೆ, ದಾರಿ ಕಾಣದೆ ನಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆನು ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆನು ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯೇನೋ ಕೃಷ್ಣ. ಕೃಷ್ಣ ಮಾಡು ಕೃಪೆಯನ್ನು ಪಾಮರನೆನ್ನಳು, ಮಾಡು ಕೃಪೆಯನ್ನು ಪಾಮರನೆನ್ನಳು. ಭೀಕರ ರೂಪದಿ ಬೇಗೆಯನ್ನ ಸಹಿಸೆ, ಭೀಕರ ರೂಪದಿ ಬೇಗೆಯನ್ನ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಳನ್ನು ಎಬ್ಬರಿಸುವ ನಿನ್ನ ಸುಧಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಗ ವಲ್ಲಭ ಲಲನ ಚಿಂತರಂಜಕವಾದ ನಿನ್ನ ಗಂಭೀರ ಸುಹಾಸದ ವದನವೆಲ್ಲಿ? ಭಯವನ್ನು ಬಿಡು ಪ್ರಾಣಸಖ, ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಲ ಸ್ವರೂಪನಾದ ನಾನು ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯ ಶಾಂತವಾಗಲಿ. ಈ ಕುರುಕ್ಷೇತ್ರದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ನೋಡಿಕೊಂಡು
ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವನು. ತೆಗೆದುಕೊ ಧನುರ್ಬಾಣಗಳನ್ನು, ಮೊಳಗಿಸುರನ ಕಹಳೆಯನ್ನು. ಆಜ್ಞೆ ಮಾಧವ. ಹರಿ ಕರುಣಿಸಿದ ಧರ್ಮ ಸಂದೇಶದಿಂದರ್ಜುನ ಕಲಿತ ಮಮಕಾರ ತೊಲಗಿ ಹಿಡಿದ ಗಾಂಡೀವ ಅಜೇಯನಾಗಿ ಹಿಡಿದ ಗಾಂಡೀವ ಅಜೇಯನಾಗಿ ಅಖಂಡ ವೀರ ಮಂಡಲದಿ ಪ್ರಚಂಡ ಸೈನ್ಯ ತಾಂಡವ ಮಹಾಸಮರ ಕ್ಷೇತ್ರದಲ್ಲಿ ಉಭಯ ಬಲರ ನಿಲನ. ಅಖಂಡ ವೀರ ಮಂಡಲದಿ ಪ್ರಚಂಡ ಸೈನ್ಯ ತಾಂಡವ ಮಹಾಸಮರ ಕ್ಷೇತ್ರದಲ್ಲಿ ಉಭಯ ಬಲರ ನಿಲನ. ನಭವ ಬಗೆದು ಅಖಿಲ ಲೋಕ ಕ್ರಾಂತಿಯ ಆಂದೋಲನ. ನಭವ ಬಗೆದು ಅಖಿಲ ಲೋಕ ಭ್ರಾಂತಿಯ ಆಂದೋಲನ. ನವಕುರು ಸಂಗ್ರಾಮದ ಭೀಕರ ರಣ ದರ್ಶನ. ಪಾಂಡವ ಕುರು ಸಂಗ್ರಾಮದ ಭೀಕರ ರಣ ದರ್ಶನ. ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ವಿಲೋಲ ಜಯ. ಮಂಗಳವರ ಗುಣ ವಿಲೋಲ ಜಯ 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 ಮಂಗಳದಾಯಕ ಹರಿಯೇ. ಜಯ ಪಾವನಗಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ನವಾ ಜಲರುಹಲೋಚನ ಭುವನೋದ್ಧಾರ ಶಂಕು ಚಕ್ರ ಕೌಸ್ತುಭ ಮಣಿಹಾರ ಕೃಷ್ಣ ಭವಭಯ ಭಂಜನ ಭವಭಯ ಭಂಜನ ಕಾರುಣ್ಯ ಸಿಂಧುವೇ ಮಂಗಳ ರೂಪನೆ ದೇವಾ ಕೃಷ್ಣ. ಶ್ರೀ ಮಹೇಶ್ ಬ್ರಹ್ಮ ಕೃಪಾ ಪರಿಷತ್ ನಾಟಕ ಮಂಡಳಿಕೋ